ತಿಮ್ಮಕ್ಕ ಅವಳಿಗೆ ಯಾವ ಅಕ್ಷರ ಜ್ಞಾನವೇ ಇರಲಿಲ್ಲ, ಆದರೆ ಅಲ್ಲಿ ಅವಳಿಗೆ ಗಿಡ ಮರಗಳನ್ನು ಬೆಳೆಯುವ ಒಂದು ಸಾಮರ್ಥ್ಯವಿತ್ತು. ಇನ್ನು ಈ 20ನೇ ಶತಮಾನದಲ್ಲಿ ಮಹಿಳೆಯರಿಲ್ಲದ ಕ್ಷೇತ್ರವೇ ಇಲ್ಲ. ಈವನ್ ನೇವಿ ಆರ್ಮಿನಲ್ಲಿ ಸಹ ಬಂದುಬಿಟ್ಟಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿಗೊಳಿಸಿದ ಮಹಿಳೆಯರಿದ್ದಾರೆ. ನಾವು ಯಾವಾಗಲೂ ಒಂದು ಮಾತನ್ನು ಹೇಳ್ತೇವೆ, ದೇರ್ ಇಸ್ ಎ ವುಮನ್ ಬಿಹೈಂಡ್ ಎ ಸಕ್ಸಸ್ಫುಲ್ ಮ್ಯಾನ್ ಅಂತ. ಆದರೆ ನಮ್ಮ ಇವತ್ತಿನ ಈ ಸಂದರ್ಭಕ್ಕೆ ಅದನ್ನು ಸ್ವಲ್ಪ ನಾವು ಚೇಂಜ್ ಮಾಡಬೇಕಾಗುತ್ತೆ. ದೇರ್ ಆರ್ ಸೋ ಮೆನಿ ವಿಮೆನ್ ಬಿಹೈಂಡ್ ಸಚ್ ಎ ಬಿಗ್ ಅಂಡ್ ಸಕ್ಸಸ್ಫುಲ್ ಆರ್ಗನೈಸೇಷನ್, ದಟ್ ಈಸ್ ಅವರ್ ಅಸೋಸಿಯೇಷನ್. ಬನ್ನಿರಿ, ಈ ಮಹಿಳೆ ಬಗ್ಗೆ ತಿಳಿಯೋಣ. ಇವರ ಎಂಟ್ರಿ ಹೇಗಾಯಿತು ನಮ್ಮ ಅಸೋಸಿಯೇಷನ್ಗೆ? 1926ರಲ್ಲಿ ಅಸೋಸಿಯೇಷನ್ ಆರಂಭವಾಗಿತ್ತು. ಯಾವ ಸಂಸ್ಥೆ ಆದರೂ ಅದಕ್ಕೆ ಬೆಳೆಯೋಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು. ಹೀಗಾಗಿ 8-5 ವರ್ಷದಲ್ಲಿ ಒಂದು ಮಟ್ಟಕ್ಕೆ ಬೆಳೆದಿತ್ತು ನಮ್ಮ ಅಸೋಸಿಯೇಷನ್. ಆಗ ತುಂಬ ಜನ ಬ್ಯಾಚುಲರ್ಸ್ ಇದ್ದರು. ಅವರುಗಳು ಮದುವೆ ಮಾಡಿಕೊಂಡು ಬಂದರು, ಅವ್ರ ಹೆಂಡತಿಯರನ್ನು ಇಲ್ಲಿ ಕರ್ಕೊಂಡ್ಬರ್ತಿದ್ರು. ಆದರೆ ಅವ್ರಿಗೆ ಇಲ್ಲಿ ಊರು ಭಾಷೆ ಎಲ್ಲ ಹೊಸದು. ಹಾಗಾಗಿ ಇವರೆಲ್ಲ ಯೋಚನೆ ಮಾಡಿದ್ರು, ಇವ್ರಿಗೂ ಯಾಕೆ ಒಂದು ಮೆಂಬರ್ಶಿಪ್ ಕೊಡಬಾರ್ದು ಅಂತ ಹೇಳಿ ಅನೇಕ ಜನರನ್ನ ಸದಸ್ಯರಾಗಿ ಮಾಡಿಕೊಂಡ್ರು. ಅವರಲ್ಲಿ ಇದ್ದ ಪ್ರತಿಭೆಯನ್ನು ಗುರುತಿಸಿ ಕೆಲವರಿಗೆ ನಾಟಕ, ಸಂಗೀತ, ನೃತ್ಯ ಈ ಥರ ಎಲ್ಲ ಒಂದು ಪ್ರತಿಭೆ ಇರ್ತಿತ್ತು. ಅವ್ರಿಗೆ ಆ ಪ್ರತಿಭೆಯನ್ನು ಆಚೆ ತರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಆದರೆ 2ನೇ ಯುದ್ಧದ ಸಮಯದಲ್ಲಿ ಅನೇಕರು ಊರು ಬಿಟ್ಟು ಹೋಗಿದ್ದರು, ಯುದ್ಧದ ಭಯ ಹೀಗೆಲ್ಲ ಆಗಿ ಸ್ವಲ್ಪ ಕಾಲ ಈ ಚಟುವಟಿಕೆಗಳು ಸ್ವಲ್ಪ ಸ್ತಬ್ಧವಾಗಿತ್ತು. ಆಮೇಲೆ 1946-47ರ ವೇಳೆಗೆ ಮತ್ತೆ ಬಿರುಸಾಗಿ ಎಲ್ಲವೂ ಆರಂಭವಾಯಿತು. ಹಾಗಾಗಿ ನಮ್ಮ ಮಹಿಳೆಯರೆಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಮೊದಲನೇದಾಗಿ ಶ್ರೀಮತಿ ಲಲಿತಾಂಬಾಳ್ ಅಯ್ಯಂಗಾರ್, ಇವರು ಮೊಟ್ಟ ಮೊದಲ ಮಹಿಳಾ ಸೆಕ್ರೆಟರಿ. ಇವರು ಅನೇಕ ಮಹಿಳೆಯರನ್ನಿಗೆ ಸದಸ್ಯರನ್ನಾಗಿ ಮಾಡಿದ್ದಾರೆ. ಮಹಿಳಾ ವಿಭಾಗಕ್ಕಾಗಿ ಭಾಳ ಶ್ರಮ ಪಟ್ಟಿದ್ದಾರೆ. ಈಗ ಮಕ್ಕಳಿಗೆ ಸ್ಕೂಲ್ನಲ್ಲಿ ಆಲ್ಫಾಬೆಟ್ ಹೇಳ್ಕೊಡ್ತಾರೆ. ಆಲ್ಫಾಬೆಟ್ನಲ್ಲಿ ಏನು ಎ ಫಾರ್ ಆ್ಯಪಲ್, ಬಿ ಫಾರ್ ಬಾಲ್ ಅಂತೆಲ್ಲ ಹೇಳಿ, ಹಾಗೆ ಎಫ್ ಆರ್ ಫ್ಯಾಮಿಲಿ, ಅದರಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ ಎಫ್ ಆರ್ ಫ್ಯಾಮಿಲಿ, ಮಮ್ಮಿ ಡ್ಯಾಡಿ ಆ್ಯಂಡ್ ಮಿ. ಫ್ಯಾಮಿಲಿ ಅಂದರೆ 3 ಜನ. ಆದರೆ ನಮ್ಮ ಈ ಲಲಿತಾಂಬಾಳವ್ರಲ್ಲಿಕ್ಕೆ ಲಲಿತಾಂಬಾಳವ್ರ ಯಜಮಾನರು ಲಚ್ಚಿ ಅಂತ. ಇವರ ಮಗನ ಸೊಸೆ ರಾಮ್ ಪ್ರಸಾದ್ ಹರಿಣಿ, ಅವರು ಬಂದಿರಬೇಕು ಹರಿಣಿ ಅವರು. ಇವರ ಮಗ ಸೊಸೆ ಜಯಂತ್ ಮತ್ತು ವಿದ್ಯಾ. ವಿದ್ಯಾನ ಇವಾಗ ತಾನೇ ನೋಡಿದ್ರಿ ಎಲ್ಲರೂ, ಜಯಂತ್ ಅವರು ನೋಡಿದ್ರಿ, ಇಬ್ಬರು ಡ್ಯಾನ್ಸ್ ಮಾಡಿದ್ದು ನೋಡಿದ್ರಿ ಎಲ್ಲರೂ. ಅವರ ಮಗ ಪ್ರಣಯ್, ಇವರೆಲ್ಲರೂ ಇಲ್ಲಿ ಬರ್ತಾ ಇರ್ತಾರೆ. ಅಸೋಸಿಯೇಷನಲ್ಲಿ ಫ್ಯಾಮಿಲಿ ಅಂದರೆ ಹೀಗೆ ಬರೀ 3 ಜನ ಅಲ್ಲ, 3-4 ಜನರೇಷನ್ ಫ್ಯಾಮಿಲಿ ಅಂದರೆ ಇಲ್ಲಿ ಅನೇಕ ಸದಸ್ಯರ ಮನೆಗಳಲ್ಲಿ ಹೀಗೆ 3 ಜನರೇಷನ್ ಮಿನಿಮಮ್ 3 ಜನರೇಷನ್ ಮೆಂಬರ್ಶಿಪ್ ಇದೆ. ಇದು ನಮ್ಮ ಈ ಮಹಿಳೆಯರ ಪ್ರಯತ್ನ ಹಾಗೂ ನಮ್ಮ ಇಲ್ಲಿನ ವಿಶೇಷತೆ. ನಂತರ ಕಮಲಮ್ಮ ಕೇಶವಯ್ಯ, ಶ್ರೀಮತಿ ಜಯರಾಮ್, ಶ್ಯಾಮಲಾಂಬ ವರದರಾಜನ್, ಸುಮಿತ್ರಮ್ಮ, ಶಾರದಮ್ಮ ನಾರಾಯಣ ಸ್ವಾಮಿ. ಶಾರದಮ್ಮ ನಾರಾಯಣ ಸ್ವಾಮಿ ಎಂದರೆ ಎಲ್ರಿಗೂ ಗೊತ್ತಿರ್ಬೋದು, ನಮ್ಮ ಜಸ್ಟಿಸ್ ಶ್ರೀಕೃಷ್ಣ ಅವರ ತಾಯಿ. ಇವರೆಲ್ಲರೂ ತಮ್ಮ ಮನೆಯವರನ್ನು ಸೇರಿಸ್ಕೊಂಡು ಅಸೋಸಿಯೇಷನ್ಗೆ ಬಂದು ಕೆಲಸ ಮಾಡಿ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಶಾರದಮ್ಮ ಅವರು ಅನೇಕ ನಾಟಕಗಳಲ್ಲಿ ಭಾಗವಹಿಸಿದರು. ಆಮೇಲೆ ಶ್ರೀಮತಿ ಸುಶೀಲಾ ಸ್ವಾಮಿ, ಶ್ರೀರಂಗಮ್ಮ, ಅವ್ರ ನಂತರ ವೈದೇಹಿ ಚಾರ್, ಇವರು ಫಸ್ಟ್ ಚೇರ್ಪರ್ಸನ್ ಆಫ್ ದಿ ಲೇಡೀಸ್ ವಿಂಗ್. ಇವರು ನಮ್ಮ ಕನ್ನಡ ಶಾಲೆಗೂ ಬಹಳ ಶ್ರಮ ವಹಿಸಿದ್ದಾರೆ. ಶ್ರೀಮತಿ ಮಧುರಾ ಕೃಷ್ಣಸ್ವಾಮಿ, ಫಸ್ಟ್ ಲೇಡಿ ಆಕ್ಟ್ರೆಸ್ ಆನ್ ದಿ ಸ್ಟೇಜ್, ಅನೇಕ ನಾಟಕಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಆಮೇಲೆ ಬಂದಿರುವ ನಮ್ಮ ಉಷಾ ಜಯರಾಮ್ ಡೈನಾಮಿಕ್ ಪರ್ಸನಾಲಿಟಿ, ಒಳ್ಳೆಯ ಸಂಘಟಕಿ, ಎಲ್ಲರನ್ನೂ ಕಲೆ ಹಾಕುವ ಕಲೆ ತುಂಬ ಚೆನ್ನಾಗಿತ್ತು ಇವರಲ್ಲಿ. ನಾಟಕದಲ್ಲಿ ಮಾಡುತ್ತಿದ್ದರು, ನಾಟಕಗಳನ್ನು ಮಾಡಿಸ್ತಾನೂ ಇದ್ದರು. ಅವರು ಫಂಡ್ ರೈಸಿಂಗ್ ಪ್ರೋಗ್ರಾಮ್ನಲ್ಲಿ ಬಹಳ ಆಸಕ್ತಿಯಿಂದ ಫಂಡ್ಸ್ ರೈಸ್ ಮಾಡ್ತಾ ಇದ್ದರು. ಆಮೇಲೆ ಶ್ರೀಮತಿ ಸತ್ಯವತಿ ಪ್ರಸನ್ನ, ಅವರು ಬಂದಿದ್ದಾರೆ ಇಲ್ಲಿ. ಸತ್ಯವತಿಯವರು ಸ್ವಲ್ಪ ಎದ್ದು ನಿಂತ್ಕೋಬೇಕು, ಎಲ್ಲರೂ ನೋಡಿದಂಗೆ. ಇವ್ರದ್ದು ಕ್ರಾಫ್ಟ್ಸಲ್ಲಿ ಎತ್ತಿದ ಕೈ, ಫ್ಯಾಷನ್ ಶೋ, ಕುಕರಿ ಎಕ್ಸಿಬಿಷನ್ ಇವೆಲ್ಲವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಎಂಬ್ರಾಯ್ಡ್ರಿ, ಕ್ರಾಸ್ ಸ್ಟಿಚ್ ಇದರಲ್ಲೆಲ್ಲದೂ ಇವರಿಗೆ ಬಹಳ ಪ್ರಾವೀಣ್ಯತೆ. ನಂತರ ಭವಾನಿ ಸುಂದರ್ ರಾಜ್, ಆಮೇಲೆ ನಮ್ಮ ಗೀತಾ ವಿಶ್ವನಾಥ್, ಇವರು ಭರತನಾಟ್ಯ ಕಲಾವಿದೆ. ಅಸೋಸಿಯೇಷನ್ನ ಮಕ್ಕಳನ್ನು ಕೂಡಿಸಿ ಅನೇಕ ನೃತ್ಯ ರೂಪಕಗಳನ್ನು ಮಾಡಿಸಿದ್ದರು.
ಇದರಲ್ಲಿ ಬಹಳ ಮೆಚ್ಚುಗೆ ಪಡೆದಿದ್ದ ಒಂದು ರೂಪಕ ಕೋಳೂರು ಕುಡಗೋಸು. ಇದರಲ್ಲಿ ಬಂದರೆ ಮತ್ತೆ ನೋಡಿದರೆ ಇಲ್ಲಿ ಕೂಡ ನಮ್ಮ ಹೆಣ್ಣು ಮಗಳದೇ ವಿಶೇಷ ಪಾತ್ರ. ಇವರು ಫಂಡ್ ರೈಸಿಂಗ್ ಕಾರ್ಯಕ್ರಮದಲ್ಲಿ ಬಹಳ ಸಹಾಯ ಮಾಡಿದ್ದರು. ನಾವು ಮುಂದೆ ಬಂದಂತೆ ಸಂಧ್ಯಾ ವಿ ಕೆ ಮೂರ್ತಿ ತಾನೇ ಅವ್ರು ಹೇಳಿದ್ದರು ವಿ ಕೆ ಮೂರ್ತಿ ಬಗ್ಗೆ. ವೆಂಕಟಲಕ್ಷ್ಮ, ಕುಂತಿ ದುಗ್ಗಪ್ಪಯ್ಯ ಇವರೆಲ್ಲರೂ ಒಳ್ಳೆ ನಟರಾಗಿದ್ದರು. ಕುಂತಿ ದುಗ್ಗಪ್ಪಯ್ಯ ಅವರು ಅನೇಕ ನಾಟಕಗಳನ್ನು ನಿರ್ದೇಶಿಸಿದರು. ಇವಾಗ ಪ್ರತಿ ವರ್ಷ ನಾವು ಮಾಡುವ ಗೌರಿ ಪೂಜೆ ಆರಂಭಿಸಿದ ಕುಂತಿ ದುಗ್ಗಪ್ಪ ಅವರೇ. ಇವರು ಒಬ್ಬ ಮಹಿಳಾ ಸದಸ್ಯರು. ಇವರು ನಾಟಕಗಳಲ್ಲಿ ಭಾಗವಹಿಸುತ್ತಿದ್ದರು. ಇವರು ಕವಿತೆಗಳನ್ನು, ಪ್ರವಾಸ ಕಥನಗಳನ್ನು, ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ಅಂಕಣಕಾರರು ಹೌದು, ಅಸೋಸಿಯೇಷನ್ ಕಂಡ್ರೆ ಅವ್ರಿಗೆ ಬಹಳ ಅಭಿಮಾನ. ಇವರು ಈಚೆಗಷ್ಟೇ ತಮ್ಮ ಒಂದು ಸಂದರ್ಶನದಲ್ಲಿ ತಾವು ಮುಂಬೈಗೆ ಬಂದಾಗ ಅಸೋಸಿಯೇಷನ್ ನೀಡಿದ ಸಹಕಾರ ಪ್ರೋತ್ಸಾಹದಿಂದ ತಾವು ಬೆಳೆದ ಬಗ್ಗೆ ತಿಳಿಸುವ ಮೂಲಕ ನಮ್ಮ ಅಸೋಸಿಯೇಷನ್ ಬಗ್ಗೆ ಅನೇಕ ಜನರಿಗೆ ಒಂದು ವಾಹಿನಿಯಲ್ಲಿ ಬಂದರೆ ನೋಡಿ ಎಷ್ಟು ಜನಕ್ಕೆ ಮುಟ್ಟದೆ ಅದು, ಈ ಒಂದು ಕೆಲಸನ ಅವರು ಮಾಡಿದ್ದಾರೆ. ಇನ್ನು ಸೀತಮ್ಮ, ಇವರು ಬಹಳ ಸೈಲೆಂಟ್ ಆದರೆ ಅಷ್ಟೇ ಪ್ರತಿಭಾವಂತೆ. ಇವರು ಎಲ್ಲರಿಗೂ ಸಂಗೀತನ ಹೇಳ್ಕೊಡ್ತಾ ಇದ್ರು. ಪುರಂದರದಾಸರ ಕುರಿತು ಒಂದು ಸಂಗೀತ ರೂಪಕವನ್ನು ಮಾಡಿಸಿದ್ದರು. ಶ್ರೀಮತಿ ನಂತರ ಶ್ರೀಮತಿ ಶ್ಯಾಮಸುಂದರಮ್ಮ ಪಿ ಎನ್ ಮೂರ್ತಿ. ಇವರು ಕ್ರೇಪ್ ಪೇಪರ್ ಅಂತ ಬರ್ತಾ ಇತ್ತು ಮುಂಚೆ, ಈಗಲೂ ಬರ್ತೆ ಆದರೆ ಅಷ್ಟು ಮುಂಚೆನಂಗಿಲ್ಲ, ಕಡಿಮೆ ಆಗಿದೆ ಈಗ. ಆ ಕ್ರೇಪ್ ಪೇಪರ್ನಲ್ಲಿ ಹೂಗಳನ್ನು ಮಾಡೋದು, ಆಮೇಲೆ ಕಪ್ಪೆ ಚಿಪ್ಪನ್ನು ಬೊಂಬೆಗಳನ್ನು ಮಾಡೋದು, ಕ್ರಾಸ್ ಸ್ಟಿಚ್ ಇದೆಲ್ಲಾನು ಇಲ್ಲಿ. ಪದ್ಮ ಇಂಗ, ಪದ್ಮ ಪ್ರಸಾದ್, ಪ್ರೇಮಾರಾವ್, ಸುಜಾತ ಇವರೆಲ್ಲರೂ ತಮ್ಮ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಭಾರತಿ ಪ್ರಸಾದ್ ಅವರು ಕೂಡ ನಮ್ಮ ಮಹಿಳಾ ವಿಭಾಗಕ್ಕೆ ಬೇಕಾದಷ್ಟು ಶ್ರಮ ಕೊಟ್ಟಿದ್ದಾರೆ. ಸೀತಮ್ಮನವರು ಕಲಿಸಿದ ಅನೇಕ ಭಜನೆಗಳನ್ನು ಭಾರತಿ ಪ್ರಸಾದ್ ನೇತೃತ್ವದಲ್ಲಿ ನಾವೆಲ್ಲರೂ ಪ್ರತಿ ಶುಕ್ರವಾರ ಇಲ್ಲಿ ಬಂದು ಅಭ್ಯಾಸ ಮಾಡ್ತಾ ಇದ್ದೀವಿ. ಈ ಸದಸ್ಯರ ಇನ್ನೂ ಹೆಚ್ಚಿನ ಆಕ್ಟಿವಿಟೀಸ್ ಅಂದರೆ ಅನೇಕ ಗೆಟ್ ಟುಗೆದರ್ ಅರೇಂಜ್ ಮಾಡ್ತಾ ಇದ್ರು, ಪಿಕ್ನಿಕ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ರು. ಗಾಡ್ರೇಜ್ ಕಂಪನಿ ಆ ಥರ ಇಂಡಸ್ಟ್ರೀಸ್ಗೆಲ್ಲ ಫ್ಯಾಕ್ಟ್ರಿ ವಿಸಿಟ್ಸ್ ಅಂದ್ಬಿಟ್ಟು ಆ ಥರ ಇಂಡಸ್ಟ್ರೀಸ್ಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಟೈಮ್ಸ್ ಆಫ್ ಇಂಡಿಯಾ ಅಲ್ಲಿಗೆಲ್ಲ ಹೋಗ್ತಾ ಇದ್ರು. ಓ ಕಂಪನಿ ಪ್ರಾಡಕ್ಟ್ಸ್ ಹೇಗೆ ಮಾಡ್ತಾರೆ, ಪೇಪರ್ ಹೇಗೆ ಪ್ರಿಂಟ್ ಮಾಡ್ತಾರೆ ಅದನ್ನೆಲ್ಲ ನೋಡಿಸ್ತಾ ಇದ್ರು. ಇವೆಲ್ಲನೂ ಒಂದು ರೀತಿ ಜ್ಞಾನಾರ್ಜನೆ. ಆಮೇಲೆ ನಮ್ಮಲ್ಲಿ ಗೌರಿ ಗಣಪತಿ ಪೂಜೆ, ನವರಾತ್ರಿ ಉತ್ಸವ, ಅಕ್ಷಯ ತೃತೀಯ ಎಲ್ಲವನ್ನೂ ನಡೆಸ್ತಾ ಇದ್ರು. ಹಳೆ ಮೈಸೂರು ಸಂಸ್ಕೃತಿ ನಮ್ಮಲ್ಲಿ ಇನ್ನೂ ಇದೆ. ವಿಶೇಷ ಎಂದರೆ ನಮ್ಮ ಅಸೋಸಿಯೇಷನ್ ಆ್ಯಂಥಮ್ ಕಾಯ ಶ್ರೀ ಗೌರಿ, ನಾವು ಪ್ರೋಗ್ರಾಮ್ ಅಂದ್ಮೇಲೆ ಹೇಳಬೇಕು ಅಂತ ಇದ್ವಿ, ನಮ್ಮ ಡಾಕ್ಟರ್ ಅದನ್ನು ಮೊದಲೇ ಹೇಳಿದ್ದಾರೆ, ಕಾಯ ಶ್ರೀ ಗೌರಿ ಇದನ್ನು ಇನ್ನೂ ನಾವು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬೆಳವಣಿಗೆಯಲ್ಲಿ ಇನ್ನೊಂದು ಮೈಲಿಗಲ್ಲು ಅಂದರೆ, ಇದುವರೆಗೂ ಲೇಡೀಸ್ ವಿಂಗ್ನ ಸೆಕ್ರೆಟರಿ ಪ್ರೆಸಿಡೆಂಟು ಅವರ ಬಗ್ಗೆ ಕೇಳಿದ್ರಿ, ಈಗ ಲೇಡೀಸ್ ವಿಂಗಲ್ಲಿ ಮಾತ್ರ ಇದ್ದರು. ಆದರೆ ಈಗ ನಮ್ಮ ಇಡೀ ಅಸೋಸಿಯೇಷನ್ನಲ್ಲಿ ಅಧ್ಯಕ್ಷೆ ಮತ್ತೆ ಒಬ್ಬ ಮಹಿಳೆ. ಕಮಲ ಇವರು ಬಂದ ಮೇಲೆ ನಮ್ಮ ಲೇಡೀಸ್ ವಿಂಗ್ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಇವರು ಅನೇಕ ಹೊಸ ಬಗೆಯ ಕಾರ್ಯಕ್ರಮಗಳನ್ನು ರೂಪಿಸಿಕೊಟ್ಟಿದ್ದಾರೆ. ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಕೆಲಸ, ಬ್ಯುಸಿ ಶೆಡ್ಯೂಲ್, ಆದರೂ ಅವರು ಪ್ರತಿ ಶನಿವಾರ ಲೇಡೀಸ್ ವಿಂಗ್ಗೋಸ್ಕರ, ವಿಂಗ್ನ ಕೆಲಸಕ್ಕೋಸ್ಕರ ಮೀಸಲಿಟ್ಕೊಂಡಿರ್ತಾರೆ. ಪ್ರತಿ ಶನಿವಾರ ಬಂದು ಮೀಟಿಂಗ್ ಮಾಡಿ ಮುಂದಿನ ಕಾರ್ಯದ ಬಗ್ಗೆ ಡಿಸ್ಕಸ್ ಮಾಡಿಕೊಂಡು ಹೋಗಿರ್ತಾರೆ. ಇನ್ನು ಇಲ್ಲಿ ಮಹಿಳೆಯರಿಗೆ ಅಪಾರವಾದ ಗೌರವ ಇದೆ ನಮ್ಮ ಅಸೋಸಿಯೇಷನಲ್ಲಿ. ಹೆಂಗಸರು ಅಂದರೆ ಅಯ್ಯೋ ಹೆಂಗಸರು, ಅವ್ರ ಕೈಲಿ ಏನಾಗತ್ತೆ ಇಲ್ಲ, ಹೆಂಗಸರಿಗೆ ಅವಕಾಶ ಕೊಟ್ಟು ಅವರನ್ನು ಮುಂದೆ ತರ್ತಾರೆ. ಅದರಲ್ಲೂ ನಮ್ಮ ಡಾಕ್ಟ್ರು, ನಮ್ಮ ಥಯ್ಯ ಮಾಮ ಎಲ್ಲರನ್ನೂ ಅಷ್ಟಕ್ಕರೆಯಿಂದ ವಿಶ್ವಾಸದಿಂದ ಮಾತಾಡಿಸ್ತಾರೆ. ಅವರ ಕಷ್ಟ ಸುಖಗಳನ್ನು ಹಂಚಿಕೊಳ್ಳೋ ಒಂದು ಆತ್ಮೀಯತೆ ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ತುಂಬ ಧನ್ಯವಾದಗಳು. ನಾ ಇನ್ನೊಂದು ಮಾತು ಏನು ಹೇಳಬೇಕು ಅಂದರೆ, ನಮ್ಮ ಯಂಗ್ಸ್ಟರ್ಸ್ ಅನೇಕರಿದ್ದಾರೆ, ಈಗಾಗಲೇ ಎಲ್ಲರನ್ನೂ ನೋಡಿದ್ರಿ, ಶ್ಯಾಮಲ, ಪದ್ಮ, ರೇಷ್ಮ, ಸೌಮ್ಯ, ವಿದ್ಯಾ, ಮಂಗಳ, ಇವರೆಲ್ಲರಲ್ಲೂ ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿಯ ಪ್ರತಿಭೆ ಇದೆ. ಇವರು ಇದರನ್ನು ಉಪಯೋಗ ಮಾಡಿಕೊಂಡು ಶ್ರಮ ವಹಿಸಿ ಈ ಲೇಡೀಸ್ ವಿಂಗನ್ನು ಇನ್ನೂ ಎತ್ತರಕ್ಕೆ ಬೆಳೆಸಬೇಕು ಅಂತ ಕೇಳ್ಕೊತೀನಿ.